ವೆಲ್ಕಮ್ ಬ್ಯಾಕ್. ಇವತ್ತು ನಮ್ಮ ವೆಂಕಟೇಶ್ ಅವರ ಕಾರಿಗೆ ಟೈರ್ ಹಾಕ್ಸೋಕ್ಕೆ ಬಂದಿದ್ವಿ. ನೋಡಿ, ಟಯರ್ ಎಲ್ಲ ಫುಲ್ಲು ಊಷ್ಟಾಗ್ಬಿಟ್ಟಿದೆ. ಟಯರ್ ಏನೋ ಬರ್ನೌಟ್ ಮಾಡಬೇಕಂತ ಅವ್ನು ಮಾಡಲಿ. ಸೊ ಇದನ್ನು ಹಾಕ್ಸ್ತಾ ಇದ್ದೀವಿ, ಯೋಕೋಹಾಮಾ ಅರ್ತ್ 1. ಸೊ ಇದೇ ಟಯರು, ಸ್ವಲ್ಪ ಅಪ್ಸೈಸ್ ಮಾಡಿದ್ದೀವಿ. 225, 60, 17 ಇಂಚ್. ಸೊ ಇದೇ ಟಯರ್ ಹಾಕ್ಸೋದು ಇವಾಗ ಈ ಕಾರಿಗೆ. ಸೊ ಏನೋ ಮಾಡ್ತಾನಂತೆ, ನೋಡೋಣ. ಮಾಡಪ್ಪ. ಅದೆಲ್ಲ ನೀನು ಫಾರ್ಚುನರಲ್ಲಿ ಮಾಡೋ, ಇದರಲ್ಲಿ ಆಗಲ್ಲ. ಬೇಡ, ಸುಮ್ಮನೆ ಇರು. ಆ್ಯಕ್ಸಲ್ಗೆ ಕಟ್ಟಾಗ್ಬಿಟ್ಟು. ಹಲೋ. ಸೊ ಬರ್ನೌಟ್ ಎಲ್ಲ ಆಯಿತು. ಈಗ ಟಯರ್ ಬಿಚ್ಚಿದ್ದಾರೆ ನೋಡಿ. ಎತ್ಕೊಂಡೋಗಿ ಇವಾಗ ಎಲ್ಲಿದ್ದೀವಿ? ಬಸವೇಶ್ವರ ನಗರಲ್ಲಿ. ಟಯರ್ ಬಿಚ್ಚಿ ಡಿಮೌಂಟ್ ಮಾಡಿದ್ದಾರೆ. ಯೋಕೋಹಾಮಾ ಅರ್ತ್ 1. ಇವರು ಇವತ್ತು ಸ್ಪೆಷಲ್ ಗೆಸ್ಟು. ಸರ್, ಸ್ವಲ್ಪ ನಮ್ಮ ವ್ಲಾಗ್. ಹಾಯ್ ಫ್ರೆಂಡ್ಸ್. ನೋಡಿ, ಇವರು ನಮ್ಮ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಬನ್ನಿ ಅಲ್ಲೋಗೋಣ. ನೋಡಿ, ಅಲ್ಲಿ ರಿಮೂವ್ ಮಾಡ್ತಾ ಇದ್ದಾರೆ. ಅಲ್ಲಿ ಏನು ಮಾಡ್ತಾ ಇದ್ದಾರೆ ಸರ್? ಟೈರ್ ರಿಮೂವ್ ಮಾಡ್ತಿದ್ದಾರೆ. ಟೈರ್ ರಿಮೂವ್ ಮಾಡಿಬಿಟ್ಟು ಅದಕ್ಕೆ ಓಲ್ಡ್ ಆಗಿದೆಯಂತೆ. ಲೈನ್ಸ್ ಕಾಣ್ತಿದೆ. ಲೈನ್ಸ್ ಫುಲ್ಲು ಒಳಗಡೆ ಇರೋ ಸ್ಟೀಲ್ ಎಲ್ಲ ಆಚೆ ಬಂದ್ಬಿಟ್ಟಿದೆ. ಹಾಂ, ವಾಲ್ ಹಾಕಿ. ಇವಾಗ ವೀಲ್ ಹಾಕಾಯ್ತು. ವೀಲ್ಗೆ ಟೈರ್ ಬೀಡು ಕೊಡಿಸ್ತಾ ಇದ್ದಾರೆ. ನೆಕ್ಸ್ಟು ಮೌಂಟ್ ಮಾಡೋಣ. ಇದು ಚೆನ್ನಾಗಿದೆಯೋ ಟೈರು? ನೋಡಿ, ಹಳೆ ಟೈರ್ ಹೆಂಗೆ ಮಾಡೋರೆ. ಇದು ಹೊಸದು. ಇವಾಗ ಮಾಡ್ತೀರಾ ಇನ್ನೊಂದು ಬರ್ನೌಟು? ಎಸ್, ಮಾಡೋಣ. ಈ ಸ್ಟಿಕ್ಕರ್ ಯೂಟ್ಯೂಬಲ್ಲಿ ಸ್ಪಾನ್ಸರ್ ಬಂದಿರೋ ದುಡ್ಡಲ್ಲಿ ಈ ಸ್ಟಿಕ್ಕರು ಥರ ಬರ್ನೌಟ್ ಮಾಡಬೇಕು. ಈಗ ಅಲ್ಲಿ ವೀಲ್ ಬ್ಯಾಲೆನ್ಸಿಂಗ್ ಮಾಡ್ತಾ ಇದ್ದಾರೆ. ವೀಲ್ ಬ್ಯಾಲೆನ್ಸಿಂಗ್ ಆಗಿದ ತಕ್ಷಣ ವಾಪಸ್ ಹಾಕ್ಬಿಟ್ಟು ಹೊರಡೋದು ಅಷ್ಟೇ, ಇನ್ನೇನು ಕೆಲಸ ಇಲ್ಲ. ನೋಡಿ, ನಿಮಗೂ ಟೈರ್ ಬೇಕಂದರೆ ಯು ಕ್ಯಾನ್ ಕಮ್ ಹಿಯರ್. BR ಟೈರ್ಸ್, ಬಸವೇಶ್ವರ ನಗರ್. ಯೋಕೋಹಾಮಾ ಇದೆ, ಎಲ್ಲ ಇದೆ ಅವ್ರ ಹತ್ರ.